ಮಾಯಾ ಲೋಕ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಮೇಕಪ್ ಅಂದರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಐ ಶ್ಯಾಡೋಸ್. ಹೌದು, ನಾವು ಎಷ್ಟೇ ಮೇಕಪ್ ಮಾಡಿಕೊಂಡ್ರೂ ಐ ಶ್ಯಾಡೋಸ್ ಹಾಕಲಿಲ್ಲ ಅಂದರೆ ಅಷ್ಟೊಂದು ಮೇಕಪ್ ಚೆನ್ನಾಗಿ ಕಾಣೋದಿಲ್ಲ, ಹಾಗೆ ಅಟ್ರ್ಯಾಕ್ಟಿವ್ ಆಗಿ ಕಾಣೋದಿಲ್ಲ. ಕಾಣಿಸ್ತಾ ಇದಲ್ವಾ? ಸೊ ನಾವು ಮೇಕಪ್ ಮಾಡ್ಕೊಂಡ್ಮೇಲೆ ಐ ಶ್ಯಾಡೋಸ್ ಹಾಕ್ಕೊಂಡ್ರೆ ಸೊ ನಮ್ಮ ಮೇಕಪ್ಗೆ ಒಂದು ಹೊಸ ಲುಕ್ ಬರುತ್ತೆ. ನಾನಿವತ್ತು ನಿಮಗೆ ಐ ಶ್ಯಾಡೋ ಪ್ಯಾಲೆಟ್ಸ್ನ ಹೇಗೆ ತಗೋಬೇಕು, ಯಾವ ರೀತಿಯಾದಂಥ ಐ ಶ್ಯಾಡೋಸ್ ನಿಮಗೆ ಸೂಟ್ ಆಗುತ್ತೆ, ಡೈಲಿ ವೇರ್ಗೆ ಯಾವ್ದು ತಗೋಬೇಕು, ಪಾರ್ಟೀಸ್ಗೆ ನೀವು ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಐ ಶ್ಯಾಡೋಸ್ನ ನೀವು ಸಿಂಪಲಾಗಿ ಯಾವ ರೀತಿಯಾಗಿ ಹಾಕ್ಕೋಬೇಕು. ಮೇಡಮ್, ನಮಗಿನ್ನೂ ಐ ಶ್ಯಾಡೋಸ್ ಹಾಕ್ಕೊಂಡೇ ಇಲ್ಲ ಯಾವಾಗಲೂ, ಸೊ ಫಸ್ಟ್ ಟೈಮ್ ಹಾಕ್ತಾ ಇದ್ದೀವಿ, ಹಾಕ್ಕೊಳ್ಳೋಕ್ಕೆ ಬರತ್ತಾ, ಈ ರೀತಿ ಡೌಟ್ಸ್ ಇರುತ್ತೆ ನಿಮಗೆ. ಸೊ ಆ ರೀತಿಯಾದಂಥ ಡೌಟ್ಸ್ ಇರೋರು ಈ ವಿಡಿಯೋ ನಿಮಗಾಗಿ. ಫ್ರೆಂಡ್ಸ್, ತುಂಬ ಸಿಂಪಲಾಗಿ ಹಾಕ್ಕೋಬೋದು, ನೀವು ಇದುವರೆಗೂ ಹಾಕದೇ ಇರ್ಬೋದು ಅಥವಾ ಯೂಸ್ ಮಾಡೋಕ್ಕೆ ಬರದೇ ಇರ್ಬೋದು. ಸೊ ಈ ವಿಡಿಯೋನ ನೋಡಿಬಿಟ್ರೆ ನಿಮಗೆ ಈಸಿಯಾಗಿ ಐ ಶ್ಯಾಡೋಸ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು, ಹಾಗೆ ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು ಅನ್ನೋದು ಕೂಡ ಡಿಟೇಲ್ ಆಗಿ ಗೊತ್ತಾಗುತ್ತೆ. ಬನ್ನಿ, ನಾವು ಇವತ್ತು ಐ ಶ್ಯಾಡೋ ಪ್ಯಾಲೆಟ್ಸ್ನ ಯಾವ ರೀತಿ ಪರ್ಚೇಸ್ ಮಾಡಬೇಕು, ಹಾಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮೊದಲನೇದಾಗಿ, ನೀವು ಇದೇ ಮೊದಲ ಬಾರಿಗೆ ನನ್ನ ಚಾನೆಲ್ನ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಆನಂತರ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನನ್ನ ಮುಂಬರುವ ಹೊಸ ವಿಡಿಯೋಸ್ಗಳನ್ನ ಮೊದಲನೇದಾಗಿ ನೀವೇ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಾನೀಗ ತೋರಿಸುವಂಥ ಐ ಶ್ಯಾಡೋ ಪ್ಯಾಲೆಟ್ಸ್ಗಳೆಲ್ಲ ನಿಮಗೆ purple.com ಸಿಗುತ್ತೆ. ಈಗ ಒಳ್ಳೆ ಒಳ್ಳೆ ಆಫರ್ ಪ್ರೈಸ್ ಇರೋದ್ರಿಂದ ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ನಾನು ಈಗ ತೋರಿಸುವಂಥ ಎಲ್ಲ ಪ್ಯಾಲೆಟ್ಸ್ಗಳನ್ನ ಲಿಂಕ್ ಬಂದುಬಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಯಾವುದು ಬೇಕು ಅಂದರೆ ನಿಮ್ಮ ರೇಟ್ಗೆ ಯಾವುದು ಬೇಕು ಅದನ್ನು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫಸ್ಟ್ ನನ್ನ ಹತ್ರ ಇರೋದು ಬ್ಲೂ ಹೆವೆನ್ ಐ ಶ್ಯಾಡೋ ಪ್ಯಾಲೆಟ್ಸ್. ಇದರಲ್ಲಿ ಟೋಟಲ್ ಆಗಿ 12 ಕಲರ್ಸ್ ಇರುತ್ತೆ. ನೋಡಿ, ನೋಡೋಕ್ಕೆ ತುಂಬಾ ಕ್ಯೂಟ್ ಆಗಿದೆ. ಹಾಗೆ ಸೊ ನೀವೆಲ್ಲಿ ಟ್ರಾವೆಲ್ ಮಾಡುವಾಗ, ಸೊ ಎಲ್ಲಿಗಾದರೂ ತೊಗೊಂಡೋಗ್ಬೋದು, ತುಂಬ ಚಿಕ್ಕದಾಗಿರುತ್ತೆ. ಹಾಗೆ ನೀವು ಐ ಶ್ಯಾಡೋ ಹಾಕ್ಕೊಳ್ಳಿಕ್ಕೆ ಈ ರೀತಿ ಚಿಕ್ಕದು ಒಂದು ಸ್ಪಾಂಜ್ ಕೊಟ್ಟಿರ್ತಾರೆ, ಕಾಣಿಸ್ತಿದೆ ಅಲ್ವಾ? ಹಾಗೆ ಇದು ರೇಟ್ ಕೂಡ ಕಾಸ್ಟ್ಲಿ ಇಲ್ಲ ಫ್ರೆಂಡ್ಸ್. ಅಂದರೆ ನೀವು ಡೈಲಿ ಯೂಸ್ ಮಾಡಲಿಕ್ಕೆ ಈ ರೀತಿಯಾದಂಥದ್ದು ತಗೊಳ್ಳಿ, ಅಥವಾ ನೀವು ಪ್ರ್ಯಾಕ್ಟೀಸ್ ಮಾಡಲಿಕ್ಕೆ ಸೊ ಈ ರೀತಿಯಾದಂಥದ್ದನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನಪ್ಪ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಈ ಕಲರ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಾನು ಯೂಸ್ ಮಾಡಿದ್ದೀನಿ ಇದನ್ನು ಆಲ್ರೆಡಿ. ನೀವು ಐ ಶ್ಯಾಡೋ ಅಪ್ಲೈ ಮಾಡಿದಾಗ ಫುಲ್ ಶೈನಿಂಗ್ ಆಗಿ ಗ್ಲೋಯಿಂಗ್ ಆಗಿರುತ್ತೆ. ನೆಕ್ಸ್ಟ್ ನನ್ನ ಹತ್ರ ಇರೋದು ಸ್ಟೇ ಕುರ್ಕಿ ಐ ಶ್ಯಾಡೋ ಪ್ಯಾಲೆಟ್. ಸೊ ನೋಡಿ, ಇದರಲ್ಲಿ ಬರೀ 4 ಕಲರ್ಸ್ ಕೊಟ್ಟಿರ್ತಾರೆ. ಆ್ಯಕ್ಚುಲಿ ಇವರೆಲ್ಲದೂ ಒಂದೇದ್ರಲ್ಲೇ ಕೊಟ್ಟಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ಇದು ಕೂಡ ಅಷ್ಟೇ, ತುಂಬಾ ಚೆನ್ನಾಗಿದೆ. ಕೆಲವರಿಗೆ ಪರ್ಟಿಕ್ಯುಲರ್ ಆಗಿ ಒಂದೇ ಕಲರ್ಸ್ನ ಯೂಸ್ ಮಾಡ್ತಿರ್ತಾರೆ, ಸೊ ಅಂಥವರಿಗೆ ಇದು ತುಂಬಾ ಸೂಟ್ ಆಗುತ್ತೆ. ಇದು ಕೂಡ ಅಷ್ಟೇ, ಅಷ್ಟೇನು ಕಾಸ್ಟ್ಲಿ ಇಲ್ಲ, ಸೊ ನಿಮಗೆ ಕಡಿಮೆ ರೇಟ್ಗೆ ಸಿಗುತ್ತೆ. ನೋಡಿ, ಈ ರೀತಿಯಾದಾಗೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಸಿಗುತ್ತೆ. ಸೊ ನನ್ನ ಹತ್ರ ಇರೋವಂಥ ಕಲರ್ಸ್ನಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಈ ರೇಟ್ಗಳೆಲ್ಲ ನೀವು ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ಸೊ ನೋಡಿ, ನನ್ನ ಹತ್ರ ಇರುವಂಥ ಕಲರ್ಸ್ ಇದು. ಸೊ ನನಗೆ ಫಸ್ಟ್ ಒನ್ನು ಥರ್ಡ್ ಒನ್ ತುಂಬ ಇಷ್ಟ ಆಯಿತು. ಸೊ ರೆಗ್ಯುಲರಾಗಿ ನಾನು ಈ ರೀತಿ ಪಿಂಕ್ ಮತ್ತು ಪರ್ಪಲ್ ಹೆಚ್ಚಾಗಿ ಯೂಸ್ ಮಾಡ್ಕೋತಾ ಇರ್ತೀನಿ, ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಇನ್ನೂ ಹಲವಾರು ಶೇಡ್ಸ್ ಇದೆ, ಬಟ್ ನನ್ನ ಹತ್ರ ಇರೋದಿಷ್ಟೇ. ನಿಮಗೆ ಒಂದು ವೇಳೆ ಬೇರೆ ಬೇಕಿದ್ರು ಕೂಡ ನೋಡಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದು ಬಿಗಿನರ್ಸ್ಗಾದರೂ ಕೂಡ ಓಕೆ, ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ನೆಕ್ಸ್ಟ್ ಪ್ಯಾಲೆಟ್ ಯಾವುದು ಅಂತ ನೋಡೋಣ. ನೆಕ್ಸ್ಟ್ ನನ್ನ ಹತ್ರ ಇರೋದು ವೆಟ್ ಆ್ಯಂಡ್ ವೈಲ್ಡ್. ಇದರಲ್ಲಿ ಟೋಟಲ್ ಆಗಿ 10 ಶೇಡ್ಸ್ ಇರುತ್ತೆ. ಫ್ರೆಂಡ್ಸ್, ನೀವು ಇದನ್ನು ಕೂಡ ತೊಗೋಬೋದು. ಅಂದರೆ ಕೆಲವರಿಗೆ ಓವರ್ ಕಲರ್ಸ್ ಎಲ್ಲ ಇಷ್ಟ ಆಗೋದಿಲ್ಲ, ಲೈಟ್ ಕಲರ್ಸ್ ಇಷ್ಟಪಡ್ತಾರೆ. ಸೊ ಅಂಥವ್ರಿಗೆ ಇದು ತುಂಬಾ ಸೂಟಬಲ್ ಆಗುತ್ತೆ. ನೈಟ್ ಟೈಮ್ ಪಾರ್ಟೀಸ್ಗಂತೂ ಸೊ ಈ ಕಲರ್ಸ್ ಎಲ್ಲ ತುಂಬ ಹೈಲೈಟ್ ಆಗಿ ಕಾಣುತ್ತೆ. ಸೊ ನಾನಂತೂ ನೈಟ್ ಟೈಮ್ ಹೆಚ್ಚಾಗಿ ಈ ಕಲರ್ಸ್ನ ಯೂಸ್ ಮಾಡ್ತೀನಿ, ಅಂದರೆ ಈ ವೆಟ್ ಆ್ಯಂಡ್ ವೈಲ್ಡ್ ಯೂಸ್ ಮಾಡ್ತೀನಿ. ಫುಲ್ ಶೈನಿಂಗ್ ಆಗಿ ತುಂಬ ಕಲರ್ಫುಲ್ ಆಗಿರುತ್ತೆ, ಬಟ್ ಅಷ್ಟು ಓವರಾಗೂ ಅನ್ಸೋದಿಲ್ಲ. ಬಟ್ ನೀವು ಕಲರ್ ಕಾಂಬಿನೇಷನ್ ನೋಡಿ ಹಾಕ್ಕೋಬೇಕಾಗತ್ತೆ ಅಷ್ಟೇ. ನೆಕ್ಸ್ಟ್ ನನ್ನ ಹತ್ರ ಇರೋದು ಮಿಸ್ ರೋಸ್ ಐ ಶ್ಯಾಡೋ ಪ್ಯಾಲೆಟ್. ಸೊ ಇದಂತೂ ನೋಡೋಕ್ಕೆ ತುಂಬಾ ಕ್ಯೂಟ್ ಆಗಿದೆ. ನೋಡಿ, ಎಷ್ಟೊಂದು ಕಲರ್ಸ್ ಇದೆ ಅಂತ. ನೀವು ಒಂದು ವೇಳೆ ಹೊಸದಾಗಿ ಮದುವೆ ಆಗೋರಿತ್ತು ಅಂದರೆ ಸೊ ಈ ರೀತಿಯಾದದ್ದನ್ನು ತಗೊಳ್ಳಿ, ಯಾಕೆಂದರೆ ಮದುವೆ ಆದ ಹೊಸ್ತರಲ್ಲಿ ಪಾರ್ಟೀಸ್ಗೆ ಫಂಕ್ಷನ್ಸ್ಗೆ ಹೆಚ್ಚಾಗಿ ಹೋಗೋದು ಬರೋದು ಇರುತ್ತಲ್ವ. ಸೊ ಅಂಥ ಟೈಮ್ನಲ್ಲಿ ನೀವು ಈ ರೀತಿಯಾದದ್ದು ತೊಗೊಂಡ್ರೆ ಅಂದರೆ ನಿಮ್ಗೆ ಯಾವುದೇ ಡ್ರೆಸ್ ಹಾಕಿದ್ರೂ ಪ್ರತಿಯೊಂದು ಕಲರ್ಸು ಇದರಲ್ಲಿ ಸಿಗುತ್ತೆ. ಅದಕ್ಕಾಗಿ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ನನ್ನ ಹತ್ರ ಇರೋದು ಮಿಸ್ ರೋಸ್ ಐ ಶ್ಯಾಡೋ ಪ್ಯಾಲೆಟ್. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ರೆಗ್ಯುಲರಾಗಿ ಇದನ್ನೇ ಯೂಸ್ ಮಾಡೋದು.
ಹಾಗೆ ಇದು ನಿಮಗೆ ತುಂಬ ಕಾಸ್ಟ್ಲಿ ಕೂಡ ಇಲ್ಲ, ತುಂಬ ಕಡಿಮೆ ರೇಟ್ಗೆ ಸಿಗುತ್ತೆ. ನೋಡಿ, ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಎಲ್ಲ ಕಲರ್ಸು ಯೂಸ್ ಮಾಡಿದ್ದೀನಿ ನಾನು ಆಲ್ರೆಡಿ. ತುಂಬ ಚೆನ್ನಾಗಿದೆ. ನೀವು ಕೂಡ ಏನಾದರೂ ಬಿಗಿನರ್ಸ್ ಆದರೆ ಈ ರೀತಿಯಾದದ್ದನ್ನೇ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ನನ್ನ ಹತ್ರ ಇರೋದು ಗ್ಲಿಟರ್ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಗ್ಲಿಟರ್ ಈ ರೀತಿಯಾಗಿರುತ್ತೆ. ಸೊ ಇದು ಏನಪ್ಪ ಅಂದರೆ, ನನ್ನ ಒಪಿನಿಯನ್ನು ನೈಟ್ ಟೈಮ್ ಪಾರ್ಟೀಸ್ಗೆ ಚೆನ್ನಾಗಿರುತ್ತೆ, ಬಟ್ ಡೇ ಟೈಮ್ ಆದರೆ ಅಷ್ಟೊಂದು ಮ್ಯಾಚ್ ಆಗೋದಿಲ್ಲ. ಸೊ ಈ ರೀತಿ ಕ್ರೀಮ್ ರೀತಿಯಾಗಿರುತ್ತೆ, ಬಟ್ ಅಪ್ಲೈ ಮಾಡಿದ್ರಂತೂ ಸೂಪರ್ ಆಗಿರುತ್ತೆ ಕಲರ್ ಮಾತ್ರ. ನೋಡಿದ್ರಲ್ವಾ, ಫುಲ್ ಶೈನಿಂಗ್ ಆಗಿರುತ್ತೆ ಈ ರೀತಿ. ಬಟ್ ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಒಂಥರ ಚಾಕ್ಲೇಟ್ ಕಲರ್ ಇದೆ ನನ್ನ ಹತ್ರ. ಸೊ ಇದು ನೆಕ್ಸ್ಟು ವೆಟ್ ಆ್ಯಂಡ್ ವೈಲ್ಡು. ನೋಡಿ, ಗ್ಲಿಟರ್ ಈ ರೀತಿಯಾಗಿದೆ. ಇದನ್ನು ಕೂಡ ನಾನು ಯೂಸ್ ಮಾಡಿದ್ದೀನಿ, ಬಟ್ ಹೇಳಿದ್ನಲ್ವ, ನೈಟ್ ಟೈಮ್ ಪಾರ್ಟೀಸ್ಗಾದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಲೈಟಿಂಗ್ಸಲ್ಲಿ ತುಂಬ ಹೈಲೈಟ್ ಆಗಿ ಕಾಣುತ್ತೆ. ನೋಡಿ, ಇಷ್ಟು ಶೈನಿಂಗ್ ಆಗಿದೆ ಅಲ್ವಾ, ಸೂಪರ್ ಆಗಿದೆ ಮಾತ್ರ ಕಲರ್ಸ್ ಮಾತ್ರ. ಬಟ್ ಏನಂದರೆ, ಡೇ ಟೈಮ್ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಕಾಣಿಸ್ತಾ ಇದೆಯಲ್ವಾ, ಫುಲ್ ಶೈನಿಂಗ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನನ್ನ ಹತ್ರ ಇರೋದು ಎಲೆ ಗರ್ಲ್ ಲಿಕ್ವಿಡ್ ಗ್ಲಿಟರ್ಸ್. ನೋಡಿ, ಈ ರೀತಿ ನನ್ನ ಹತ್ರ 3 ಶೇಡ್ಸ್ ಇದೆ, ಕಾಣಿಸ್ತಾ ಇದೆಯಲ್ವಾ. ಒಂದು ಗೋಲ್ಡಲ್ಲಿದೆ, ಇನ್ನೊಂದು ರೆಡ್ಡಲ್ಲಿದೆ, ಇನ್ನೊಂದು ಪೀಚ್ ಕಲರ್ನಲ್ಲಿ ಬರುತ್ತೆ. ಸೊ ಮೂರೂ ಚೆನ್ನಾಗಿದೆ, ಇದರಲ್ಲಿ ನನಗೆ ಗೋಲ್ಡ್ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ನೀವು ಇನ್ನೊಂದು ನೆನಪಿನಲ್ಲಿ ಇಟ್ಕೋಬೇಕು, ನೀವು ಯಾವಾಗಲೇ ಐ ಶ್ಯಾಡೋ ಹಾಕುವಾಗ ನಿಮ್ಮ ಡ್ರೆಸ್ಗೆ ಮ್ಯಾಚ್ ಆಗುವಂಥದ್ದನ್ನೇ ಸೆಲೆಕ್ಟ್ ಮಾಡಿಕೊಂಡ್ರೆ ಸೊ ಅವಾಗ ನಿಮಗೆ ಮ್ಯಾಚ್ ಆಗುತ್ತೆ. ನೋಡಿ ಈ ಕಲರ್, ಬಟ್ ಇಲ್ಲಿ ಏನೋ ಬೆಳಕಿಗೆ ಆ ರೀತಿ ಕಾಣ್ತಾ ಇದೆ, ಬಟ್ ನೈಟ್ ಟೈಮ್ ಮಾತ್ರ ತುಂಬ ಹೈಲೈಟ್ ಆಗಿ ಕಾಣುತ್ತೆ. ಹೇಳಿದ್ನಲ್ವ, ಸಕ್ಕತ್ತಾಗಿದೆ ಮಾತ್ರ ಕಲರ್ಸ್ ಮಾತ್ರ ಇದ್ರದ್ದು, ನನಗಂತೂ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ನಾನೀಗ ತೋರಿಸಿರೋದಕ್ಕಿಂತ ಇದು ಎಲ್ಲದಕ್ಕೊಂದೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಫಸ್ಟೆಲ್ಲ ನನಗೆ ಅವೆಲ್ಲ ಫೇವ್ರೇಟ್ ಆಗಿತ್ತು, ಬಟ್ ಇದನ್ನು ನೋಡಿದ ಮೇಲಂತೂ ಇಷ್ಟೊಂದು ಕಲರ್ಸ್ ಆಗಿರ್ಬೋದು, ಬಟ್ ನನಗೆ ತುಂಬ ಇಷ್ಟ ಆಯಿತು. ಈ ಥರ ಪ್ಯಾಲೆಟ್ ನನ್ನ ಹತ್ರ ಇರಲಿಲ್ಲ, ಇನ್ನೂ ಯೂಸ್ ಮಾಡಿಲ್ಲ ನಾನು. ಬಟ್ ನಾನು ಇದನ್ನು ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಯೂಸ್ ಮಾಡಬೇಕು, ಕಲರ್ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡಿಕೊಂಡು ಅಂತ. ಈ ಐ ಶ್ಯಾಡೋ ಪ್ಯಾಲೆಟ್ಟಿಂದ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹಾಕ್ಕೋಬೋದು, ಹೈಲೈಟ್ನ ಯೂಸ್ ಮಾಡ್ಕೋಬೋದು ಅಥವಾ ಬ್ಲಷ್ ಯೂಸ್ ಮಾಡ್ಬೋದು. ಸೊ ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ನೋಡಿದ್ರಲ್ವ, ನನಗೆ ತುಂಬಾ ಲೈಕ್ ಆಯಿತು. ಸೊ ನೋಡಿ, ಇದರಲ್ಲೇ ನಿಮಗೆ ಗ್ಲಿಟರ್ ಟೈಪ್ ಕೂಡ ಬರುತ್ತೆ. ಅಂದರೆ ನೀವು ನಾನು ಅವಾಗಲೇ ಗ್ಲಿಟರ್ ತೋರಿಸಿದ್ನಲ್ವ, ಸೊ ಎಲ್ಲದೂ ಇದರಲ್ಲೇ ಸಿಗುತ್ತೆ. ಸೊ ಇನ್ನೊಂದು ಏನಪ್ಪ ಅಂದರೆ, ನೀವು ಕಲಿಯೋರು ಕೂಡ ಇದು ತೊಗೋಬಹುದು, ಬಟ್ ಏನಂದರೆ ನಿಮ್ಗೆ ಅಷ್ಟೊಂದು ಖರ್ಚಾಗಲ್ಲ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನೀವು ಚೆನ್ನಾಗಿ ಕಲ್ತ ಮೇಲೆ ಈ ಪ್ಯಾಲೆಟ್ನ ತೊಗೊಂಡ್ರೆ ಒಳ್ಳೆಯದು, ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಸೊ ನೀವು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಟೋಟಲ್ ಆಗಿ 36 ಕಲರ್ಸ್ ಇರುತ್ತೆ, ತುಂಬಾ ಚೆನ್ನಾಗಿದೆ ಅಲ್ವಾ. ಬನ್ನಿ, ಈಗ ಲಾಸ್ಟ್ನೇದಾಗಿ ನನ್ನ ಹತ್ರ ಇರೋದು ರೂಡಿ ಐ ಶ್ಯಾಡೋ ಪ್ಯಾಲೆಟ್. ಇದರಲ್ಲಿ ಟೋಟಲ್ ಆಗಿ 35 ಕಲರ್ಸ್ ಇರುತ್ತೆ. ಸೊ ನೋಡಿದ್ರಲ್ವಾ, ಸೊ ನನಗಂತೂ ಒಂದು ಚಿಕ್ಕ ಬುಕ್ ಥರ ಇದೆ ಇದು, ನೋಡೋಕ್ಕೆ ತುಂಬ ಚೆನ್ನಾಗಿದೆ ಕಲರ್ಸ್ ಇದು ಕೂಡ. ಬಟ್ ಓವರ್ ಕಲರ್ಸ್ ಏನೂ ಇಲ್ಲ. ಸೊ ನೀವೆಲ್ಲರೂ ಚೆನ್ನಾಗಿ ಕಲ್ತ ಮೇಲೆ ಇದನ್ನು ತೊಗೊಂಡ್ರೆ ಒಳ್ಳೆಯದು, ಯಾಕೆಂದರೆ ಅಷ್ಟೊಂದು ಕಲರ್ಸ್ ಇಲ್ಲ ಇದರಲ್ಲಿ. ಸೊ ಇದರಲ್ಲಿ ಏನಪ್ಪ ಅಂದರೆ, ನಾನು ಬುಕ್ ನಂಬರ್ 5 ತೊಗೊಂಡಿದ್ದೀನಿ, ಬುಕ್ ನಂಬರ್ 1, 2 ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೊ ನಿಮಗೆ ಕಲರ್ಸ್ ಯಾವ್ದು ಬೇಕೋ ಅದನ್ನು ನೋಡಿ ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ನನಗೆ ಈ ಕಲರ್ಸ್ ಅಂದರೆ ಈ ಥರ ನನಗೆ ಲೈಟ್ ಕಲರ್ಸ್ ತುಂಬ ಇಷ್ಟ, ಡಾರ್ಕ್ ಎಲ್ಲ ತೊಗೊಳ್ಳಲ್ಲ ಹೆಚ್ಚಾಗಿ, ಅದಕ್ಕಾಗಿ ಇದನ್ನು ತೊಗೊಂಡಿದ್ದೀನಿ. ಬನ್ನಿ, ಈಗ ಐ ಶ್ಯಾಡೋ ಪ್ಯಾಲೆಟ್ನ ಯೂಸ್ ಮಾಡಿ ನಾನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಸೊ ನಾನು ನಿಮಗೆ ನಿಮ್ಮ ಬಜೆಟಿಗೆ ತಕ್ಕ ಹಾಗಂತೆ ಒಂದು ಸಣ್ಣ ಐ ಶ್ಯಾಡೋ ಪ್ಯಾಲೆಟ್ ತೊಗೊಂಡಿದ್ದೀನಿ. ಸೊ ಇವತ್ತು ನಾನು ಡಾರ್ಕ್ ಮೆರೂನ್ ಹಾಕಿರೋದ್ರಿಂದ ಸೊ ಇದಕ್ಕಂತ ಹೇಳಿ ಡಾರ್ಕ್ ಮೆರೂನ್ನೇ ತೊಗೋತಾ ಇದ್ದೀನಿ. ಫ್ರೆಂಡ್ಸ್, ನೀವು ಎಷ್ಟು ತೊಗೋಬೇಕು ಅಂದರೆ ಜಸ್ಟ್ ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಸೊ ಇದು ಕೂಡ ಜಾಸ್ತಿ ಆಗುತ್ತೆ, ಹಾಗಾಗಿ ನೀವು ಒಂದೇ ಟೈಮ್ಗೆ ತೊಗೊಂಡ್ಬಿಡಿ. ಅಂದರೆ ಹಗಲೆಲ್ಲ ತೊಗೊಳ್ಳೋದು, ರಬ್ ಮಾಡೋದು ಆ ರೀತಿ ಮಾಡಬೇಡಿ. ಬಟ್ ನೀವೇನಪ್ಪ ಅಂದರೆ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು, ಬ್ಲೆಂಡಿಂಗ್ನಲ್ಲೇ ಇರೋದು. ನೀವು ಮೇಲ್ಮೇಲೆ ಅಪ್ಲೈ ಮಾಡಿಬಿಟ್ರೆ ಸೊ ಅಲ್ಲಲ್ಲಿ ಲೈನ್ಸ್ ಬಂದುಬಿಡತ್ತೆ, ಹಾಗಾಗಿ ಕೇರ್ಫುಲ್ಲಾಗಿ ನೀವು ಬ್ಲೆಂಡ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿಯತ್ತೆ ಆದರೂ ಪರವಾಗಿಲ್ಲ. ನೋಡಿ, ಈ ರೀತಿ ನಿಧಾನಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೊಂದಪ್ಪ ಏನಂದರೆ, ನಾನು ಟೇಪ್ನ ಅಪ್ಲೈ ಮಾಡಿಬಿಟ್ಟು ಕೂಡ ಐ ಶ್ಯಾಡೋ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸಿದ್ದೀನಿ. ಬಟ್ ನಾನಿದು ಇದಕ್ಕೇನು ಬೇಕಾಗಲಿಲ್ಲ, ಅದಕ್ಕಾಗಿ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ಅದನ್ನು ಕೂಡ ಫಾಲೋ ಮಾಡ್ಬೋದು, ಈಸಿ ಆಗುತ್ತೆ ನಿಮಗೆ. ನೋಡಿದ್ರಲ್ವ, ಈ ರೀತಿ
ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಾಗಿದೆ ಅಲ್ವಾ ನೋಡಿ. ಸೊ ಐ ಶ್ಯಾಡೋ ಅಪ್ಲೈ ಮಾಡಿದ್ಮೇಲೆ ನಿಮಗೆ ಕಲರ್ ಗೊತ್ತಾಗ್ತಾ ಇದೆ ಅಲ್ವಾ ಡಿಫ್ರೆನ್ಸ್. ಸೊ ನೆಕ್ಸ್ಟ್ ನಾನು ಇಲ್ಲಿ ಡಬಲ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಈ ಗೋಲ್ಡ್ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಇನ್ನೊಂದು ಏನಪ್ಪ ಅಂದರೆ ಈ ರೀತಿ ಕೈನಿಂದನೇ ಅಪ್ಲೈ ಮಾಡ್ಬೋದು, ಬಟ್ ಅಷ್ಟೊಂದು ನಿಮಗೆ ಸ್ಟಾರ್ಟಿಂಗ್ ಅಪ್ಲೈ ಮಾಡೋರಾದರೆ ಕ್ಲೀನಾಗಿ ಕುತ್ಕೊಳೋದಿಲ್ಲ, ಹಾಗಾಗಿ ನೀವು ಕಣ್ಣಿನ ಕೆಳಗಡೆ ಎಲ್ಲ ಸ್ಪ್ರೆಡ್ ಆಗದೇ ರೀತಿಯಾಗಿ ಜಸ್ಟ್ ಈ ರೀತಿ ಡ್ಯಾಪ್ ಮಾಡಬೇಕು. ಈ ರೀತಿ ಕಾಣಿಸ್ತದಲ್ವಾ? ಇಲ್ಲ ನೀವು ನಾನು ತೋರಿಸೋದ್ನಲ್ಲ ಫಸ್ಟು ಬ್ರಷನ್ನು, ಆ ಬ್ರಷ್ ಆ ಸ್ಪಾಂಜನ್ನೇ ಯೂಸ್ ಮಾಡಿಬಿಟ್ಟು ಕೂಡ ನೀವು ಈ ರೀತಿ ಮಾಡ್ಕೋಬೋದು. ಫ್ರೆಂಡ್ಸ್ ನೀವು ಒಂದು ತೊಗೊಂಡು ಇಟ್ಕೊಂಬಿಡಿ, ಆರಾಮ್ 2 ಇಯರ್ಸ್ ಬರುತ್ತೆ ನಿಮಗೆ. ನೀವು ಹೇಗೆ ಯೂಸ್ ಮಾಡಿದ್ರು ಆರಾಮ್ 1 ಇಯರ್ ಅಂತೂ ಯೂಸ್ ಮಾಡ್ಬೋದು. ನಾನು ಮುಂಬರುವ ವಿಡಿಯೋಗಳಲ್ಲಿ ಇನ್ನೂ ನಾನು ನಿಮಗೆ ಹೆಚ್ಚಾಗಿ ವಿಡಿಯೋಗಳನ್ನ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ನಿಮಗೆ ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ನ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.